ಸಿದ್ದರಾಮಯ್ಯ ಕುಮಾರಸ್ವಾಮಿ ನಡುವೆ ಟಾಕ್ ವಾರ್ ನಡೆದಿದೆ. ಜೆಡಿಎಸ್ ಗೆದ್ದೆತ್ತಿನ ಬಾಲ ಹಿಡಿಯೋ ಪಕ್ಷ ಅಂತ ಹೇಳಿದರು ಸಿದ್ದರಾಮಯ್ಯ ಅವರು. ಸಿದ್ದರಾಮಯ್ಯ ಅವರ ಹೇಳಿಕೆಗೆ ಕುಮಾರಸ್ವಾಮಿ ಅವರು ಈಗ ತಿರುಗೇಟನ್ನ ಕೊಟ್ಟಿದ್ದಾರೆ. ಜೆಡಿಎಸ್ ಕಾಂಗ್ರೆಸ್ ನಡುವೆ ಟಾಕ್ ವಾರ್, ಸಿದ್ದರಾಮಯ್ಯ ಕುಮಾರಸ್ವಾಮಿ ನಡುವೆ ಈ ಟಾಕ್ ಫೈಟ್ ನಡೆದಿದೆ. ಗೆದ್ದೆತ್ತಿನ ಬಾಲ ನಾವು ಹಿಡಿದುಕೊಂಡು ಹೋಗಿರಲಿಲ್ಲ, ನೀವೇ ನಮ್ಮ ಮನೆ ಬಾಗಿಲಿಗೆ ಬಂದಿದ್ದು ಅಂತ ಕುಮಾರಸ್ವಾಮಿ ಈಗ ಸಿದ್ದರಾಮಯ್ಯ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ನಾವು ಅರ್ಜಿ ಹಿಡಿದುಕೊಂಡು ಹೋಗಿದ್ವಾ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ ಕುಮಾರಸ್ವಾಮಿ ಅವರು. ಜೆಡಿಎಸ್ ಗೆದ್ದೆತ್ತಿನ ಬಾಲ ಹಿಡಿಯೋ ಪಕ್ಷ ಅಂತ ಸಿದ್ದರಾಮಯ್ಯ ಹೇಳಿದಂತಹ ಹೇಳಿಕೆಗೆ ಜೆಡಿಎಸ್ಗೆ ಓಟ್ ಹಾಕಿದ್ರೆ ಅದು ಬಿಜೆಪಿಗೆ ಹಾಕದಂಗೆ ಅನ್ನುವಂತಹ ಮಾತಿಗೆ ಈಗ ಕುಮಾರಸ್ವಾಮಿಯವರು ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕುಮಾರಸ್ವಾಮಿ ಅವರೇ, ನೀವು ಅಧಿಕಾರದಲ್ಲಿ ಇದ್ರಲ್ಲ, ಆಗ ಯಾಕೆ ಪಂಚರತ್ನಗಳನ್ನು ಮಾಡಲಿಲ್ಲ? ಯಾಕೆ ಪಂಚರತ್ನಗಳನ್ನು ಮಾಡಲಿಲ್ಲ? ಗೆದ್ದೆ ತುಂಬ ಬಾಧ ಇದೆಯವರು ಯಾವತ್ತೂ ಕೂಡ ಸ್ವತಂತ್ರವಾಗಿ ಕಾಂಗ್ರೆಸ್ ಬಂದರೆ ಕಾಂಗ್ರೆಸ್ ಬಾಲ, ಬಿಜೆಪಿ ಬಂದರೆ ಬಿಜೆಪಿ ಬಾಲ ಇಡ್ಕೊಂಡು ಅವರು ಈ ಎರಡು ಪಕ್ಷಗಳ ಮಧ್ಯದಲ್ಲಿ ಏನಾದರೂ ಬೆಳೆಗಳ ಬೇಯಿಸ್ಕೋಬೇಕು ಅಂತ ಇರೋದು ಅವರು. ಅವ್ರಿಗೆ ದಯಮಾಡಿ ನೀವು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ನಿಮ್ಮ ಓಟನ್ನು ವೇಸ್ಟ್ ಮಾಡ್ಕೊಳ್ಳಕ್ಕೆ ಹೋಗ್ಬೇಡಿ. ಬಿಜೆಪಿಗೆ ಜೆಡಿಎಸ್ಗೆ ಓಟ್ ಕೊಟ್ಟರೆ ಬಿಜೆಪಿಗೆ ಓಟ್ ಕೊಟ್ಟರೆ ಆಗ್ತದೆ ಇದು ತಿಳ್ಕೊಳ್ಳಿ. ದಯಮಾಡಿ ಜೆಡಿಎಸ್ ಪಕ್ಷವನ್ನು ಸೋಲಿಸಿ. ಈಗ ಗೆದ್ದೆತ್ತಿರಪ್ಪಲ್ಲ, ನಾವು ಹಿಡ್ಕೊಂಡು ಹೋಗಿರಲಿಲ್ಲ, ಯಾವ ಬಿಜೆಪಿ ಬಿ ಟೀಮು ಅಂದರು, ಆ ಬಿಜೆಪಿ ಬಿ ಟೀಮ್ ಹತ್ತಿರ ಬಂದರೆ ಕಾಂಗ್ರೆಸ್ ನಾಯಕರು, ನಾವು ಹುಡ್ಕೊಂಡು ಹೋಗಿದ್ವಿ ಅವ್ರ ಮನೆಗೆ. ಅಯ್ಯೋ ಬನ್ನಿರಪ್ಪ, ದಯವಿಟ್ಟು ಬೇಡ, ಸರ್ಕಾರ ಮಾಡಬೇಕು ಸರ್ಕಾರ ಮಾಡಬೇಕು ಅಂತ. ಆಮೇಲೆ ನಾನೇನು ಮುಖ್ಯಮಂತ್ರಿ ಮಾಡಿ ಅಂತ ಅರ್ಜಿ ಹಾಕಿರಲಿಲ್ಲ. ಗುಲಾಂ ನಬಿ ಆಜಾದ್ ಬದುಕಿದ್ದಾರೆ, ಪರಮೇಶ್ವರ್ ಬದುಕಿದ್ದಾರೆ, ಖರ್ಗೆ ಬದುಕಿದ್ದಾರೆ, ಡಿ ಕೆ ಶಿವಕುಮಾರ್ ಬದುಕಿದ್ದಾರೆ. ದೇವೇಗೌಡರು ಏನು ಹೇಳಿದ್ರು ಅಶೋಕ ಹೋಟ್ಲ ಮೀಟಿಂಗ್ನಲ್ಲಿ, ನನ್ನ ಮಗನಿಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ನೀವೇ ಯಾರಾದರೂ ಹಾಗೆ ಅಂತ ಹೇಳಲಿಲ್ಲ. ಅದಕ್ಕೆ ಗುಲಾಂ ನಬಿ ಆಜಾದ್ ಹೇಳಿದ್ದೇನೋ, ಅವರು ನಿಮ್ಮ ಗೆಲುವಟ್ಟವರು, ಇಲ್ಲ ಇಲ್ಲ ನಥಿಂಗ್ ಡೂಯಿಂಗ್, ಹೈಕಮಾಂಡ್ ತೀರ್ಮಾನ ಮಾಡಿದ್ದೀವಿ, ನೀವೇ ಮುಖ್ಯಮಂತ್ರಿ ಆಗಬೇಕು ಅಂತ ಬಲವಂತವಾಗಿ ಕಟ್ಟಿದ್ರೆ ನೀವು, ನಾವೇನು ಅರ್ಜಿ ಇಟ್ಕೊಂಡು ಬಂದಿರಲಿಲ್ಲ ನಿಮ್ಮ ಹತ್ರ, ಅದು ಸಹಿಸಿದ್ದು ಸರ್ಕಾರ ತೆಗೆದವರು ನೀವೇ. ನಿಮ್ಮ ಹೈಕಮಾಂಡಿಗೆ ದೋಷ ಕೊಡಲ್ಲ ನಾನು, ಸರ್ಕಾರ ತೆಗೆದಿದ್ದು.